ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ರೆಂಡ್ಸ್, ನಿಮಗೆ ನೆಗಡಿ, ಕೆಮ್ಮು, ಜ್ವರ ಏನಾದರೂ ಇದ್ದರೆ ಈ ಥರ ಒಂದು ರಸನ, ಬಿಸಿ ಬಿಸಿ ಅನ್ನಕ್ಕೆ ಟ್ರೈ ಮಾಡಿ. ನಿಜವಾಗ್ಲೂ ತುಂಬಾ ನಿಮಗೆ ರಿಲೀಫ್ ಅನಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಈ ರೆಸಿಪಿ, ಈ ರಸಮನ ನಾನು ಆ್ಯಕ್ಚುಲಿ ನಮ್ಮ ಮನೇಲಿ ನಮ್ಮ ಅಮ್ಮ ನನಗೆ ಹೇಳ್ಕೊಟ್ಟಿದ್ದು. ಸೊ ಯಾವ ರೀತಿ ಮಾಡ್ತಾರೆ ರಸಮ್ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಇಲ್ಲಿ ನಾನು ಹುಣಸೇಹಣ್ಣು ರಸ ತೊಗೊಂಡಿದ್ದೀನಿ. ಹುಣಸೇಹಣ್ಣು ರಸ ಚೆನ್ನಾಗಿ ಕಿವಿಚ್ಕೊಂಡು ಇದಕ್ಕೆ ಒಂದು ಎರಡು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇಲ್ಲಿ ಜೀರಿಗೆ, ಮೆಣಸಿನ ಪುಡಿನ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ಕರಿವೇಸೊಪ್ಪು ಮತ್ತು ಎರಡು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ನಾನು ಕೂಡ ನಾನು ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಕೂಡ ರಸ ಚೆನ್ನಾಗಿ ಬರೋ ಥರ ತೆಜ್ಜಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇದಕ್ಕೆ ನಾನು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ, ಅಂದರೆ ಈ ಟೊಮೆಟೊ ಮತ್ತು ಇವಾಗ ಹುಳಿ ಏನಿದೆಯಲ್ಲ, ಈ ಚೆನ್ನಾಗಿ ನಮಗೆ ಸ್ಮ್ಯಾಶ್ ಆಗಬೇಕು. ಅದ್ರ ಸಲುವಾಗಿ ನಾವೇನು ಮಾಡೋದು, ಮಿಕ್ಸಿ ಜಾರ್ಗೆಲ್ಲ ಹಾಕಬಾರ್ದು, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಟೊಮೆಟೊ ಪೀಸಸ್ನ ಕಟ್ ಮಾಡಿಕೊಂಡು ಈ ಥರ ನಾವು ಕಿವುಚ್ಕೋಬೇಕು ರಸಕ್ಕೆ. ಅಂದರೆ ಈ ಥರ ಕಿವುಚ್ಕೊಳ್ಳೋದ್ರಿಂದ ಸೊ ರಸ ಅನ್ನೋದು ಬಿಟ್ಕೊಳ್ಳುತ್ತೆ. ಈ ಟೊಮೆಟೊ ರಸ ನೋಡಿ, ನೀವು ನೋಡ್ಬೋದು. ಸೊ ಇದನ್ನು ಚೆನ್ನಾಗಿ ಕಿವಿಚ್ಕೊಳ್ಳೋಣ ಫಸ್ಟು. ಸೊ ಈಗ ನಾವು ಸ್ಟೌವ್ ಕೂಡ ಆನ್ ಮಾಡಿ ಇಟ್ಕೊಳ್ಳೋಣ. ನಾನು ಆಲ್ರೆಡಿ ಸ್ಟೌವ್ ಇಟ್ಕೊಂಡಿದ್ದೀನಿ ನೋಡಿ, ಒಂದು ನಿಮಿಷ. ಸೊ ಇವಾಗ ಇದನ್ನು ಚೆನ್ನಾಗಿ ಕಿವಿಚ್ಕೊಂಡಾಗಿದೆ, ನೀವು ನೋಡ್ಬೋದು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ, ನೀವು ನೋಡ್ಬೋದು. ಸೊ ಇವಾಗ ಇದಕ್ಕೆ ಅರ್ಶಿನ ಪುಡಿ ಕೂಡ ಸ್ವಲ್ಪ ಹಾಕ್ಕೋಣ. ಇದಕ್ಕೇ ನೋಡಿ, ಅರ್ಶಿನ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅರ್ಶಿನ ಪುಡಿ ಹಾಕೋದ್ರಿಂದ ಸೊ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತಲ್ಲ, ಸ್ವಲ್ಪ ರಸಕ್ಕೆ ಚೆನ್ನಾಗಿ ಒಳ್ಳೆಯದಾಗತ್ತೆ. ಮತ್ತು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಕೂಡ ಅರ್ಧ ಭಾಗನ ನಾವು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಿವಿಚ್ಕೊಳ್ಳೋಣ, ಅರ್ಧ ಭಾಗ. ಓಕೆ. ಸೊ ಅದೇ ರೀತಿಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವು ಎಲ್ಲನೂ ಹಾಕ್ಕೊಂಡೋಣ. ಕೊತ್ತಂಬರಿ ಸೊಪ್ಪಾದರೆ ಎಲ್ಲನೂ ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಇದನ್ನು ಕೂಡ ಕಿವಿಚ್ಕೊಳ್ಳೋಣ. ಕರಿಬೇವು ಸೊಪ್ಪು ಕೂಡ ಅರ್ಧ ಭಾಗನ ನಾವು ಇದಕ್ಕೆ ಹಿಂಗೆ ಹಾಕೋಣ ರವಾಗೆ. ಸೊ ಇವಾಗ ಇದನ್ನು ಚೆನ್ನಾಗಿ ರಸನ, ಇದು ಕೂಡ ರಸ ಬರೋ ಥರ ಚೆನ್ನಾಗಿ ಕಿವಿಚ್ಕೋಬೇಕು. ಕೈಯಲ್ಲೇ ಮಾಡ್ಕೊಳ್ಳಿ, ನೀವೇನು ಸ್ಮ್ಯಾಶರ್ ಆ ಥರ ಏನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಕೈಯಲ್ಲೇ ಚೆನ್ನಾಗಿ ಕಿವಿಚ್ಕೊಳ್ಳಿ. ಓಕೆನಾ? ಸೊ ಈ ರಸ ಎಲ್ಲ ಬಿಟ್ಕೊಳುತ್ತೆ. ಈಗ ನೋಡಿ, ಎಲ್ಲ ರಸನೂ ಬಿಟ್ಕೊಂಡಿದೆ, ನೀವು ಕಲರ್ ಚೇಂಜಸ್ನೇ ಗಮನಿಸ್ಬೋದು. ಸೊ ಈಗ ಬಂದುಬಿಟ್ಟು ನಾವು ಸ್ಟೌವ್ ಆನ್ ಮಾಡ್ಕೊಳ್ಳೋಣ. ಸೊ ಈಗ ಸ್ಟೌವ್ ಆನ್ ಮಾಡ್ಕೊಳ್ಳೋಣ. ಸೊ ಸ್ಟೌವ್ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಆಯಿಲ್ ಹಾಕ್ಕೊಳ್ಳೋಣ. ಈಗಾದರೆ ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ ಪ್ಯಾನ್ಗೆ, ನೀವು ನೋಡ್ಬೋದು ಗಮನಿಸ್ಬೋದು. ಸೊ ಆಯಿಲ್ ಹಾಕ್ಕೊಂಡ್ಮೇಲೆ ಈಗ ನಾವು ಇದಕ್ಕೆ ಸ್ವಲ್ಪ ಸಾಸಿವೆನ ಆ್ಯಡ್ ಮಾಡೋಣ. ಸಾಸಿವೆ ನೋಡಿ, ಉದ್ದಿನ ಬೇಳೆ ಸ್ವಲ್ಪ ಮಿಕ್ಸ್ ಆಗ್ಬಿಟ್ಟಿದೆ. ಸೊ ಸಾಸಿವೆನ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಹಾಕ್ಕೊಂಡ್ಮೇಲೆ ಇದು ಚೆನ್ನಾಗಿ ಚಿತ್ರಿಬೇಕು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಒಣಮೆಣಸಿನ್ಕಾಯಿ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಒಣಮೆಣಸಿನ್ಕಾಯಿನ ತೊಗೊಳ್ಬೋದು. ಈಗ ನೀರನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ, ಎಷ್ಟು ನೀರು ಬೇಕಾಗ್ಬೋದು, ಎಷ್ಟು ಅಳತೆಗೆ ಅಂತೇಳಿ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಕಲ್ಲುಪ್ಪನ್ನು ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ನೀವು ಬೇಕಾದ್ರೆ ಪುಡಿ ಉಪ್ಪು ಆದರೂ ಹಾಕ್ಕೊಳ್ಬೋದು, ನಾನು ಕಲ್ಲುಪ್ಪನ್ನು ಯೂಸ್ ಮಾಡ್ತೀನಿ. ಇದು ಚೆನ್ನಾಗಿ ಇದಾಗಿದೆ. ಈಗ ಬಂದುಬಿಟ್ಟು ಈ ಮೆಣಸಿನ್ಕಾಯಿನ ಯೂಸ್ ಮಾಡೋಣ. ಸೊ ಇದು ಒಣಗಿರೋ ಮೆಣಸಿನ್ಕಾಯಿ. ನೆಕ್ಸ್ಟ್ ನಾವು ಅರ್ಧ ಬೆಳ್ಳುಳ್ಳಿ ಏನಿಟ್ಕೊಂಡಿರೋ ಅರ್ಧ ಭಾಗನ ಇದಕ್ಕೆ ಹಾಕ್ಕೊಳ್ಳೋಣ. ಸಾಧಾರಣ ಘಮ ಅನ್ನೋದು ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಬಂದು ನೋಡಿ, ಸಿನಿಮಾ ಏನು ಕಥೆ ಕೊಟ್ಟಿದ್ದಾರೆ ನಾನು. ವಾಟ್ ಬೇಬಿ? ನೆಕ್ಸ್ಟ್ ಇದಕ್ಕೆ ನಾವು ಇಲ್ಲಿ ಇಟ್ಕೊಂಡಿರೋಂಥ ಪೌಡ್ರನ್ನ ಹಾಕಿ ಪೌಡ್ರನ್ನ ಆ್ಯಡ್ ಮಾಡಿ. ತುಂಬ ಹೊತ್ತು ಇದು ಫ್ರೈ ಆಗೋಕ್ಕೆ ಬಿಡಬಾರ್ದು ಇದನ್ನ. ಈಗ ಇಟ್ಟಿದ್ದೆ ಇಟ್ಕೊಂಡು ಸೊ ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಂಡಿರೋಂಥ ಇದನ್ನು ಹಾಕ್ಬೋದು ಅಷ್ಟೇ. ಈಗ ನೋಡಿ, ಸೊ ಈಗ ಇದು ರೆಡಿ ಆಗಿದೆ. ಸೊ ಈಗ ಅಷ್ಟೇ ಫ್ರೆಂಡ್ಸ್. ಈಗ ನೀವು ಹಿಂಗು ಇದ್ದರೆ ಹಿಂಗು ಕೂಡ ಯೂಸ್ ಮಾಡ್ಬೋದು. ಹಿಂಗಂತಾರಲ್ಲ ಅಡುಗೆಗೆ ಹಾಕ್ತಾರಲ್ಲ ಹಿಂಗು, ಅದನ್ನು. ಸೊ ಆ್ಯಕ್ಚುಲಿ ಈಗ ನಾನು ಅದನ್ನು ಯೂಸ್ ಮಾಡಿಲ್ಲ, ನನ್ನ ಹತ್ರ ಇಲ್ಲ ಅದಕ್ಕಾಗಿ. ಸೊ ಇಷ್ಟೇ ಫ್ರೆಂಡ್ಸ್. ಈಗ ಚೆನ್ನಾಗಿ ಸ್ವಲ್ಪ ಕುದಿ ಬರೋ ತನಕ ಸ್ವಲ್ಪ ತಿರ್ಬೇಕು. ನೋಡ್ಕೊಳ್ಳಿ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಆಮೇಲೆ ಇದು ಸ್ವಲ್ಪ ಕುದೀಲಿ ನೋಡಿ. ಸಿನಿಮಾ ಆಟ ಸಾಮಾನೆಲ್ಲ ಎಲ್ಲೆಲ್ಲ ಇರ್ತಾಳೆ ನೋಡಿ, ಉಳಿದ ಬರೀ ಆಟ ಸಾಮಾನು. ಸೊ ಸ್ವಲ್ಪ ಕಸ ಗುಡಿಸ್ಬೇಕಾಗಿತ್ತು. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಸುಮ್ಮನೆ ಕುದಿ ಬಂದರೆ ಸಾಕು, ಆಫ್ ಮಾಡ್ಕೊಳ್ಳಿ, ತುಂಬ ಕುದಿಬಾರ್ದು. ಸೊ ಅಷ್ಟೇ, ಎಷ್ಟು ರಿಲೀಫ್ ಆಗುವಂಥ, ಘಮ ಘಮ ಆಗಿರೋಂಥ
ಮೆಣಸಿನ ರಸ ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತೇಳಿ. ನಿಜವಾಗ್ಲೂ ತುಂಬಾ ರಿಲೀಫ್ ಅನ್ಸುತ್ತೆ. ನೆಗಡಿ, ಕೆಮ್ಮು ಈ ಥರ ಏನಾದರೂ ಇದ್ರೆ, ನಿಮಗೆ ಜ್ವರ ಏನಾದರೂ, ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊತೀನಿ, ತುಂಬಾ ರಿಲೀಫ್ ಅನಿಸುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ? ಥ್ಯಾಂಕ್ ಯು.